ವಾಣಿವಿಲಾಸ ಸಾಗರ ಜಲಾಶಯ ಭರ್ತಿ ಹಿನ್ನೆಲೆಯಲ್ಲಿ ವಿವಿ ಸಾಗರ ಜಲಾಶಯಕ್ಕೆ ಮೈಸೂರು, ಕೊಡಗು ಮತ್ತು ಸಂಸದ ಯದುವೀರ್ ಒಡೆಯರ್ ಬಾಗಿನ ಅರ್ಪಿಸಿದ್ದಾರೆ. ಸದ್ಯ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ವಿವಿ ಸಾಗರ ಜಲಾಶಯ ಸತತ 100 ವರ್ಷಗಳಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಮೈಸೂರು ಒಡೆಯರಾದ ಕೃಷ್ಣರಾಜ ಒಡೆಯರ್ ಅವರ ತಾಯಿ ಕೆಂಪನ್ನಮ್ಮ ಅವರ ನೆನಪಿಗಾಗಿ ವಿವಿ ಸಾಗರ ಜಲಾಶಯ ಕಟ್ಟಲಾಗಿದೆ. ಇನ್ನು ವಿವಿಯಲ್ಲಿ ಸ್ಥಳೀಯರು ಸಂಸದ ಯದುವೀರ್ ಒಡೆಯರ್ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿ ಜೆಸಿಬಿಯಲ್ಲಿ ಹೂವಿನ ಮಾಲಾರ್ಪಣೆ ಮಾಡಿದರು. ಬಳಿಕ ಯದುವೀರ್ ವಿವಿ ಸಾಗರ ಜಲಾಶಯಕ್ಕೆ ವಿಶೇಷ ಪೂಜೆ ಕೈಂಕರ್ಯ ನೆರವೇರಿಸಿ ಬಾಗಿನ ಅರ್ಪಿಸಿದ್ದಾರೆ. ಮೂಲಸೌಕರ್ಯ ನಿರ್ಮಾಣ ಜನರಿಗೆ ನೀರು ಸಂಗ್ರಹಿಸಿ ಅವರಿಗೆ ಇಡೀ ವರ್ಷ ಪೂರ್ತಿ ನೀರಿಗೆ ಲಭ್ಯವಿರಬೇಕು ಅಂತ ಏನೋ ದೃಷ್ಟಿಯಲ್ಲಿ ಇದು ನಿರ್ಮಾಣ ಆಗಿತ್ತು. ಅಂದಿನ ಕಾಲದಲ್ಲಿ ಇವತ್ತವರೆಗೂ ಈ ಸಮಾಜಕ್ಕೆ ಲಾಭ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಅವತ್ತು ಒಂದು ನಿಕಟವಾದ ಸಂಬಂಧ ಇದೆ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಬಾಗಿನ ಕೂಡ ಬಂದಿದ್ದೀವಿ. ಸದಾ ಇಂಥ ಒಂದು ಆಶೀರ್ವಾದ ಕೊಡ್ತಾ ಇರಲಿ ಮಾಡಿದ್ದೀವಿ. 3ನೇ ಬಾರಿಯೂ ಕೂಡ ತುಂಬಿದೆ. ಅದು ಬಹಳ ವಿಶೇಷವಾದದ್ದು. ಮತ್ತೊಮ್ಮೆ ನಾವು ಎಷ್ಟು ಕೂಡ ವರುಣ ಮತ್ತು ಗಂಗೆ ತಾಯಿಗೆ ನಾವು ಇನ್ನು ಎಷ್ಟು ಕೃತಜ್ಞತೆ ಕೊಟ್ಟರು ಸಹ ಸಾಲದು. ಆದರೂ ಸಹ ಈ ಒಂದು ಬಾಗಿನ ವಿಧಿ ಮೂಲಕ ತಮ್ಮ ವಂದನೆಗಳನ್ನು ಅರ್ಪಿಸಿದರು. ಸರ್, ಬಯಲುಸೀಮೆಗೆ ಅರಸರ ಕೊಡುಗೆ ಅಪಾರವಾಗಿದೆ. 23ಕ್ಕೆ ಸಿಎಂ ಬಾಗಿನ ಅರ್ಪಣೆ ಇದೆ.